ದರೋಡ ಲೋಕಸಭಾ ಕ್ಷೇತ್ರದ ಕೈ ಅಭ್ಯರ್ಥಿಯಾಗಿ ನವಲಗುಂದ ಕಾಂಗ್ರೆಸ್ನ ಯುವ ನಾಯಕ ವಿನೋದ ಸೂಟಿ ಆಯ್ಕೆಯ ನಂತರ ಮಾಧ್ಯಮದವರಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಮೊದಲು ನಾನು ಟಿಕೆಟ್ಗೆ ಅರ್ಜಿ ಹಾಕಿರಲಿಲ್ಲ, ಬಳಿಕ ಕೆಪಿಸಿಸಿ ಅಧ್ಯಕ್ಷರ ಮೂಲಕ ಅರ್ಜಿ ಹಾಕಿದ್ದೆ. ಕಾಂಗ್ರೆಸ್ ಪಕ್ಷ ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೊಡಬೇಕೆಂದು ಅಂದಿತ್ತು, ಹಾಗಾಗಿ ಮುಖಂಡರ ಸಲಹೆ ಪಡೆದು ಪಕ್ಷ ನನಗೆ ಟಿಕೆಟ್ ಕೊಟ್ಟಿದೆ ಎಂದು ತಿಳಿಸಿದರು. ಮೋದಿ ಅಲೆ ಇದೆ ಅಂತ ಹೇಳ್ತಾರೆ. 10 ತಿಂಗಳ ಹಿಂದೆ ವಿಧಾನಸಭೆ ಚುನಾವಣೆಯಾದಾಗ ಮೋದಿ ಅವರು ನಮ್ಮ ರಾಜ್ಯಕ್ಕೆ ಬಂದು ಹೋಗಿದ್ರು. ಆವಾಗಲೂ ಕೂಡ ನಮ್ಮ ಪಕ್ಷ 135 ಸ್ಥಾನ ಗಳಿಸಿತ್ತು. ಅದೇ ರೀತಿ ಜನರ ಆಶೀರ್ವಾದದಿಂದ ಸರ್ಕಾರ ಆಡಳಿತ ನಡೆಸುತ್ತಿದೆ. ಮುಂಚೆ ಇದು ಕಾಂಗ್ರೆಸ್ ಭದ್ರಕೋಟೆಯಾಗಿತ್ತು, ಈಗ ಜನ ಬದಲಾವಣೆ ಬಯಸುತ್ತಿದ್ದಾರೆ. ನಾವು ಆಶ್ವಾಸನೆಯಂತೆ ಗ್ಯಾರಂಟಿ ನಡೆಸಿಕೊಟ್ಟಿದ್ದೇವೆ. ನುಡಿದಂತೆ ನಡೆಯುವ ಪಕ್ಷ ಇದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ. ಒಂದೇ ಸಮಾಜದಿಂದ ಯಾರೂ ಗೆಲ್ಲೋದಕ್ಕೆ ಆಗುವುದಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ಕೈ ಎಲ್ಲಾ ಸಮುದಾಯದವರು ಹಿಡಿಯುತ್ತಾರೆಂಬ ವಿಶ್ವಾಸ ಇದೆ ಎಂದು ತಿಳಿಸಿದ್ರು. ಕೂಡ ಈ ಒಂದು ಕಾಂಗ್ರೆಸ್ ಪಕ್ಷವನ್ನು ಹರಿಸಿ ಈ ಒಂದು ಸರ್ಕಾರ ಆಡಳಿತ ನಡೆಸಿದೆ. ಅದಕ್ಕೆ ಮುಂಚೆ ಕಾಂಗ್ರೆಸ್ ಭದ್ರಕೋಟೆ ಇತ್ತು. ಜನರ ಚೇಂಜಸ್ ಅನ್ನು ಬಯಸ್ತಾರ, ಈ ಸಲ 100% ಜನರ ಚೇಂಜಸ್ ಅನ್ನು ಬಯಸ್ಲಿಕ್ಕತ್ತಾರ ಅಂತ ಹೇಳ್ತಾರೆ. 100% ಬೀರ್ತೈತೆ, ಯಾಕಂದ್ರೆ ಇಲೆಕ್ಷನ್ಕಿಂತ ಮುಂಚೆ ನಮ್ಮ ಹೈಕಮಾಂಡ್ ಅವರು ಎಲ್ಲರೂ, ನಮ್ಮ ಕಾಂಗ್ರೆಸ್ದ ಹಿರಿಯ ನಾಯಕರು ಎಲ್ಲರೂ ಕೂಡ ಆವಾಗಿನ ಟೈಮ್ ನಾವು ಆಶ್ವಾಸನೆ ಕೊಟ್ಟಿದ್ದು, ಆ ಆಶ್ವಾಸನೆ ಕೊಟ್ಟಿದ್ದನ್ನು ಈಗ ನಡೆಸ್ಕೊಟ್ಟಿವಿ ಅಂತ ಈ ಸಂದರ್ಭದಲ್ಲಿ ಭಾಳ ಹೆಮ್ಮೆ ಅಂದ್ರೆ ಹೇಳ್ಬೋದು. ಯಾಕಂದ್ರೆ ಇಲೆಕ್ಷನ್ ಕೊಡೋಕ್ಕಿಂತ ಮುಂಚೆ ನಾವೆಲ್ಲರೂ ಆಶ್ವಾಸನೆ ಸುಳ್ಳು ಆಶ್ವಾಸನೆ ಭಾಳ ಮಂದಿ ಕೊಟ್ಟು ಹೋಗಿದ್ದಾರೆ ಈ ಸಂದರ್ಭದಲ್ಲಿ, ತಾವೆಲ್ಲರೂ ನೋಡ್ತಿರ್ಬೋದು. ಆದರೆ ನೋಡಿದಂಥ ಯಾವ್ದಾರ ಪಕ್ಷ ಐತಂದ್ರೆ ಭಾಳ ಹೆಮ್ಮೆ ಅಂದ್ರೆ ಹೇಳ್ಬೋದು, ಅದು ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಈ ಸಂದರ್ಭದಲ್ಲಿ. ನೀವು ಅವರು ಲೀಡ್ 3 ಲಕ್ಷ ಹೇಳ್ಬೋದು, 2 ಲಕ್ಷ ಹೇಳ್ಬೋದು, ಅದು ತೀರ್ಮಾನ ಮಾಡೋದು ನಮ್ಮ ಧಾರವಾಡ ಲೋಕಸಭಾ ಪಾರ್ಲಿಮೆಂಟ್ ಜನರ ಕಡೆ ಐತಂತೇಳಿ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಆ ಪರಿ ಕಾನ್ಫಿಡೆನ್ಸ್ ಆಗಿ ಹೇಳ್ತಂದ್ರೆ ಇ ವಿ ಎಮ್ ಅಂತ ಗದ್ದಲ ಏನಾರು ಮಾಡೋರೇನು ತಾವು ಅವ್ರಿಗೆ ಕೇಳಬೇಕಾಗ್ತೈತಿ. ಯಾಕಂದ್ರೆ ನಮ್ಮ ಲೋಕಸಭಾ ಜನರು ಯಾವ ರೀತಿ ನಮಗೆಲ್ಲ ಆಶೀರ್ವಾದ ಮಾಡ್ತಾರೆ, ಯಾವ ರೀತಿ ಅವರು ಕೂಡ ಭಾಳ ಪ್ರಜ್ಞಾವಂತರದಾರ ನಮ್ಮ ಲೋಕಸಭಾ ಜನರು, ಈ ಸಲ ಬದಲಾವಣೆ ಗಾಳಿಗೆ ಒಂದು ಇಚ್ಛಾಪಟ್ಟಾರ ಅಂತ ಹೇಳಿ ಸರ್. ಅವಾಗಿನ ಟೈಮ್ನಾಗ ಇಲ್ಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಬಂದಾಗ ನಾವು ಅವ್ರಿಗೆ ಹಾಕಿರಲಿಲ್ಲ. ಆಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ನಾನು ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡು ಹಿರಿಯರು ಒಂದು ಸಮ್ಮುಖದಲ್ಲಿ ಅವ್ರ ಕೂಡ ಚರ್ಚೆ ಮಾಡ್ಕೊಂಡು ನಾನು ಕೇಳಬೇಕಂತ ಮಾಡೀನಿ. ಆಯ್ತು ಕೇಳಂತ ನಾನು ಆವಾಗಿನ ಟೈಮ್ನಾಗ ಅರ್ಜಿ ಹಾಕಿ ಕೆ ಪಿ ಸಿ ಸಿ ಅಧ್ಯಕ್ಷರ ಮುಖಾಂತರ ಮಾತಾಡಿದೆ. ಸರ್ ಪಕ್ಷನ ಮುಖ್ಯ ಸರ್, ಇದೊಂದು 8 ವಿಧಾನಸಭಾ ಕ್ಷೇತ್ರ ಬರುವಂಥ ಕ್ಷೇತ್ರ. ಇಲ್ಲಿ ಇಂಡಿವಿಜುವಲ್ಕಿಂತ ನಮ್ಮ ಪಕ್ಷದ ಕಾರ್ಯಕರ್ತರ ಒಂದು ವಿಶ್ವಾಸ ತೊಗೊಂಡು ನಮ್ಮ ಏನು ಜಿಲ್ಲಾ ನಾಯಕರದ ಒಂದು ಎಲ್ಲರೂ ವಿಶ್ವಾಸ ತೊಗೊಂಡು ಈ ಒಂದು ಚುನಾವಣೆ ಮಾಡ್ತೀನಿ ಅಂತ ಹೇಳ್ತೀನಿ. ಇನ್ನೊಂದು ಹೆಂಗೈತಂದ್ರೆ ಒಂದು ಸಮುದಾಯದಿಂದ ಯಾರೂ ಕೂಡ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಈ ಒಂದು ಕಾಂಗ್ರೆಸ್ ಪಕ್ಷ ಬಸವಣ್ಣವರ ತತ್ವ ಅಂತ ಆಡಳಿಸ್ಕೊ ಬಂದಂಥ ಪಕ್ಷ ಯಾವ್ದೈತೆ ನಮ್ಮ ಕಾಂಗ್ರೆಸ್ ಪಕ್ಷ ಐತಿ. ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲ ಸಮುದಾಯರ ಕೈ ಎತ್ತಿ ಹಿಡಿತಾರ ಅನ್ನೋದು ಒಂದು ಭಾಳ ಒಂದು ವಿಶ್ವಾಸ ಐತಿ. 100% ನಾವು ಗೆಲ್ತೀವಿ. ಎಲ್ಲರೂ ಒಂದು ಕಡೆ ಅಂತರೂ ಆಗಕ್ಕೆ ಸಾಧ್ಯ ಇಲ್ಲ, ಇಬ್ಬರು ಕಡೆ ಬಯಸಿ ಬಂದಾಗ ಈ ಒಂದು ಭಾಗ್ಯ ಸಿಗ್ತೈತೆ ಅಂತ ಹೇಳ್ತೇನೆ.